वेलकम टू दावणगेरे एक्सप्रेस यूट्यूब चैनल नानु निम्म प्रीतिय ऐशा इंदु दावणगेरे जिले कर्नाटक सोशल सर्विस वतियिंद महा सूफी संत हजरत ख्वाजा गरीब नवाज चिश्ती रहमतुल्ला अलै विरुद्ध अवहेलनाकारी हेळिके कोट्ट हिंदी न्यूज 18 निरूपक अमीश देवगन अन्नु बंधिसी सूक्त कानूनु क्रम जरुगिसुवंते मान्य डीवैएसपी ಹಾಗೂ ಇಸಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಿ ಪ್ರತಿಭಟನೆ ನಡೆಸಲಾಯಿತು ವೀಕ್ಷಿಸಿ ಇಂದು ದಾವಣಗೆರೆ ಜಿಲ್ಲಾ ಕರ್ನಾಟಕ ಸೋಶಿಯಲ್ ಸರ್ವಿಸ್ ನವತಿಯಿಂದ ಮಹಾನ್ ಸೂಫಿ ಸಂತರಾದ ಹಜರತ್ ಖ್ವಾಜಾ ಗರೀಬ್ ನವಾಜ್ ಚಿಶ್ತಿ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಕೊಟ್ಟ ಹಿಂದಿ ನ್ಯೂಸ್ 18 ನಿರೂಪಕ ಅಮೀಶ್ ದೇವಗನ್ ಅನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಮಾನ್ಯ ಡಿವೈಎಸ್ಪಿ ಹಾಗೂ ಎಸಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಿ ಪ್ರತಿಭಟನೆ ನಡೆಸಲಾಯಿತು ಈ ಸಂದರ್ಭದಲ್ಲಿ ಕರ್ನಾಟಕ ಸೋಶಿಯಲ್ ಸರ್ವಿಸ್ನ ಅಧ್ಯಕ್ಷರಾದ ಮೊಹಮ್ಮದ್ ಹಯಾತ್ ಅಲ್ ಹಾಶ್ಮಿ ಅಧ್ಯಕ್ಷರಾದ ಸಲೀಂ ಖಾನ್ ಹಾಕಿ ಆರಿಫ್ ಇರ್ಷಾದ್ ರಜವಿ ಯೂನೋಸ್ ಹಾಗೂ ಅಫ್ಜಲ್ ಉಪಸ್ಥಿತರಿದ್ದು ಮನವಿ ಪತ್ರವನ್ನು ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಸಲ್ಲಿಸಲಾಯಿತು ಪ್ರಸಿದ್ಧ ಮಹಾನ್ ಸೂಫಿ ಸಂತರಾದ ಹಜರತ್ ಖ್ವಾಜಾ ಗರೀಬ್ ನವಾಜ್ ಚಿಶ್ತಿ ರಹಮತುಲ್ಲಾ ಅಲೆಯ ಬಗ್ಗೆ ಅಗೌರವವಾಗಿ ಡಿಬೇಟ್ನಲ್ಲಿ ನ್ಯೂಸ್ ಆ್ಯಂಡ್ 18 ಆ್ಯಂಕರ್ ಹಿಂದಿ ನ್ಯೂಸ್ ಚಾನೆಲ್ ಆ್ಯಂಕರ್ ಅಮೀಶ್ ದೇವಗನ ಅಗೌರವವಾಗಿ ನಡೆದುಕೊಂಡಿದ್ದು ಸೂಫಿ ಸಂತರು ಕೇವಲ ಒಂದೇ ಸಮಾಜ ಒಂದೇ ಧರ್ಮಕ್ಕೆ ಸೀಮಿತ ಇಲ್ಲ ಅವರು ಎಲ್ಲ ಸಮಾಜ ಎಲ್ಲ ಧರ್ಮಕ್ಕೆ ಸೀಮಿತವಾಗಿರೋರು ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಅವರ ಬಗ್ಗೆ ಗೌರವವನ್ನು ಹೊಂದಿದ್ದಾರೆ ಅವರು ಹೇಳಿಕೊಟ್ಟ ಮಾರ್ಗದರ್ಶನದಲ್ಲಿ ಸಾಗುತ್ತಿದ್ದಾರೆ ಹಾಗಾಗಿ ಸೂಫಿ ಸಂತರು ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ ಪೂರ್ತಿ ಪ್ರಪಂಚದಲ್ಲಿ ಅವರ ಅನುಯಾಯಿಗಳಿದ್ದಾರೆ ಅವರನ್ನು ಅನಾವಶ್ಯಕವಾಗಿ ತಮ್ಮ ಟಿಆರ್ಪಿ ಹಾಗೂ ರಾಜಕೀಯ ಒಂದು ಅಜೆಂಡಾಕ್ಕೋಸ್ಕರ ಎಳೆದು ತಂದು ಮಹಾನ್ ಶಾಂತಿದೂತರನ್ನು ಮತ್ತು ಈ ದೇಶದ ಆಸ್ತಿ ಆಗಿರುವ ಖ್ವಾಜಾ ಗರೀಬ್ ನವಾಜ್ನವರು ರಹಮತುಲ್ಲಾ ಅವರನ್ನು ಎಳೆದು ತಂದಿರೋದು ಅವರ ಅನುಯಾಯಿಗಳಿಗೆ ಮತ್ತು ಪ್ರಪಂಚದಾದ್ಯಂತ ಎಲ್ಲರಿಗೂ ಭಾವನೆಗಳಿಗೆ ಧಕ್ಕೆ ಬಂದಿರುತ್ತದೆ ಆದ ಕಾರಣ ನಾವು ಈ ದಿನ ಎಲ್ಲ ಅನುಯಾಯಿಗಳ ಪರವಾಗಿ ಇಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದೇವೆ ಅವರ ಮುಖಾಂತರ ರಾಷ್ಟ್ರಪತಿಯವರಿಗೆ ದೂರು ಸಲ್ಲಿಸಿ ಇಂಥ ಕೇವಲ ಕಿಡಿಗಿಡಿ ಆಂಕರ್ಗಳನ್ನು ಶೀಘ್ರದಲ್ಲಿ ಬಂಧಿಸಿ ಅವರಿಗೆ ಸೂಕ್ತ ಕಾನೂನು ಕ್ರಮ ತಗಬೇಕಂತ ಈ ಮೂಲಕ ನಾವೆಲ್ಲ ಮುಖಂಡರು ಇಲ್ಲಿ ಮತ್ತು ಯುವಕರು ಸೇರಿ ಎಲ್ಲ ಅನುಯಾಯಿಗಳು ಪ್ರಪಂಚದಾದ್ಯಂತ ಎಷ್ಟು ಖ್ವಾಜಾ ಗರೀಬ್ ನವಾಜ್ ಚಿಶ್ತಿ ಅವರ ಅನುಯಾಯಿದ್ದಾರೆ ಅವರೆಲ್ಲ ಪರವಾಗಿ ನಾವು ಇಲ್ಲಿ ಬಂದು ಎಸ್ ಪಿ ಅವರಿಗೆ ಮನವಿ ಸಲ್ಲಿಸಿದ್ದೇವೆ ಎಸ್ ಪಿ ಅವರು ಮತ್ತು ಡಿ ವೈ ಎಸ್ ಪಿ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಆ ಮನವಿಯನ್ನು ರಾಷ್ಟ್ರಪತಿಯವರಿಗೆ ತಲುಪಿಸ್ತೇನೆ ಅಂತ ಹೇಳಿದ್ದಾರೆ ಧನ್ಯವಾದಗಳು ಎಸ್ ಪಿ ಆಫೀಸ್ अतार रसूल ख्वाजा मोइनुद्दीन चिश्ती संजरी इनके शान में गुस्ताखी करा या मेक जगन कर को इसे सक्सेस और सजा मिलना तमाम मुसलमान हर हर हिंदुस्तान के मुसलमान उठ को सब जगह प्रोटेस्ट करना या अमित जगन क्या है हमारे ख्वाजा ख्वाजा अतार रसूल हिंदल वली ख्वाजा मोइनुद्दीन चिश्ती के संजरी उनके बारे में गुस्ताखी करा ये ख्वाजा गरीब ना हमारे साले सब कुछ जात को ले चले साले आनो हर हर मजहब वाला उनके दरबार में जाता हिंदुस्तान का प्रधानमंत्री भी उनको चादर फेंकता इनकी शान में गुस्ताखी करा अमित जगन इसे सक्सेस है सजा होना और हमें भी एसपी ऑफिस में जाकर कंप्लीट कर कोई ನಮ್ಮ ದೇಶದ ಸೂಫಿ ಸಂತರಾದ ಹಜರತ್ ಸೈಯದ್ ಮೊಯ್ನ್ ಖ್ವಾಜಾ ಮೊಯ್ನುದ್ದೀನ್ ಚಿಶ್ತಿ ರಹಮತುಲ್ಲಾ ಅಲೈ ಅವರ ಬಗ್ಗೆ ಡಿಬೇಟ್ನಲ್ಲಿ ಅವಹೇಳನಕಾರಿ ಮತ್ತು ಅಗೌರವವಾಗಿ ಮಾತನಾಡಿದ ನ್ಯೂಸ್ 18 ಆಂಕರ್ ಅಮೀಶ್ ದೇವಗನ್ ವಿರುದ್ಧ ನಾವು ಇವತ್ತು ದೂರು ಸಲ್ಲಿಸಿರುತ್ತೇವೆ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಎಸ್ ಪಿ ಅವರ ಸಮ್ಮುಖದಲ್ಲಿ ನಮ್ಮ ಯುವಕರು ಯುವಕರ ತಂಡ ಮತ್ತು ನಾವೆಲ್ಲ ಸೇರಿ ಒಂದು ದೂರನ್ನು ದಾಖಲಿಸಿರುತ್ತೇವೆ ಆದ ಕಾರಣ ಜಿಲ್ಲಾ ಎಸ್ ಪಿ ಅವರು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಅಂಥ ಆ್ಯಂಕರ್ಗಳನ್ನು ಮೊದಲು ಚಾನೆಲ್ಗಳಿಂದ ತೊಲಗಿಸಬೇಕು